ಕಾಂಗ್ರೆಸ್ ನಿಂದ ಟಿಕೆಟ್ ಸಿಗದಿದ್ದಕ್ಕೆ ರೆಬೆಲ್ ಆದ ಹೆಚ್ಎಂ ರೇವಣ್ಣ ದಾಸರಹಳ್ಳಿ ಅಥವಾ ಮಾಗಡಿ ಟಿಕೆಟ್ ಕೇಳಿದ್ರು ಮಾಜಿ ಸಚಿವರಾದಂತ ಹೆಚ್ಎಂ ರೇವಣ್ಣ ಅವರು ಎರಡನೇ ಪಟ್ಟಿಯಲ್ಲೂ ಮಾಜಿ ಸಚಿವ ಹೆಚ್ಎಂ ರೇವಣ್ಣ ಟಿಕೆಟ್ ಮಿಸ್ ಆಗಿದೆ ದಾಸರಹಳ್ಳಿಯಲ್ಲಿ ಹೆಚ್ಎಂ ರೇವಣ್ಣ ಧನಂಜಯ ಟಿಕೆಟ್ ನೀಡದಂತೆ ವಿರೋಧ ಸ್ಥಳೀಯ ನಾಯಕ ತೀವ್ರ ವಿರೋಧ ಹಿನ್ನೆಲೆ ಟಿಕೆಟ್ ಮಿಸ್ ಆಗಿದೆ ಸದ್ಯ ಮಾಗಡಿ ವಿಧಾನಸಭಾ ಕ್ಷೇತ್ರದ ಟಿಕೆಟ್ ಗೆ ಹೆಚ್ಎಂ ರೇವಣ್ಣ ಲಾಭಿ ನಡೆಸುತ್ತಾ ಇದ್ದರು ಇದೇ ವಿಚಾರವಾಗಿ ಹೆಚ್ಸಿ ಬಾಲಕೃಷ್ಣ ಹೆಚ್ಎಂ ರೇವಣ್ಣ ನಡುವೆ ಕೋಲ್ಡ್ ವಾರ್ ನಡೀತಾ ಇದೆ ಕಳೆದ ಬಾರಿಯ ಎಲೆಕ್ಷನ್ ಅಲ್ಲಿ ಹೆಚ್ಸಿ ಬಾಲಕೃಷ್ಣ ಸೋತಿದ್ದಾರೆ ಹೀಗಾಗಿ ಮಾಗಡಿ ಟಿಕೆಟ್ ಕೊಡುವಂತೆ ಹೆಚ್ಎಂ ರೇವಣ್ಣ ಪಟ್ಟು ಹಿಡಿದಿದ್ದರು ಕೊನೆ ಬಾರಿ ಅವರಿಗೆ ಟಿಕೆಟ್ ಕೊಟ್ರಿ ಸೋತ್ರು ಈಗ ನನಗೊಂದು ಅವಕಾಶ ಕೊಡಿ ಅಂತ ಕೇಳ್ತಿದ್ದಾರೆ ಸಿದ್ದರಾಮಯ್ಯನನ್ನ ಭೇಟಿ ಮಾಡಿ ಮಾತುಕತೆ ನಡೆಸಿದ್ದಾರೆ ರೇವಣ್ಣ ಇವತ್ತು ಬೆಂಬಲಿಗರ ಜೊತೆ ಸಭೆ ನಡೆಸಲು ಹೆಚ್ಎಂ ರೇವಣ್ಣ ನಿರ್ಧರಿಸಿದ್ದಾರೆ ದಾಸರಹಳ್ಳಿ ಅಥವಾ ಮಾಗಡಿಯಿಂದ ನನಗೆ ಟಿಕೆಟ್ ಕೊಡಿ ಅಂತ ಹೆಚ್ಎಂ ರೇವಣ್ಣ ಅವರು ಕೇಳಿದ್ರು ಯಾಕಂದ್ರೆ ಕಳೆದ ಬಾರಿ ಎಲೆಕ್ಷನ್ ಅಲ್ಲಿ ಹೆಚ್ಸಿ ಬಾಲಕೃಷ್ಣ ಅವರು ಸೋತಿದ್ರು ಈ ಬಾರಿ ನನಗೆ ಅವಕಾಶ ಕೊಡಿ ನಾನು ಗೆಲ್ತೀನಿ ಅಂತ ಆಕಾಂಕ್ಷಿಯಾಗಿದ್ರು ಸದ್ರಾಮಯ್ಯನವರನ್ನ ಭೇಟಿ ಮಾಡಿ ಟಿಕೆಟ್ ನೀಡುವಂತೆ ಕೂಡ ಮಾತುಕತೆ ನಡೆಸಿದ್ರು ಇವತ್ತು ಬೆಂಬಲಿಗರ ಜೊತೆ ಸಭೆ ನಡೆಸೋದಕ್ಕೆ ತೀರ್ಮಾನ ಮಾಡಿದ್ದಾರೆ ಹೆಚ್ಎಂ ರೇವಣ್ಣ ಅವರು ಕಾಂಗ್ರೆಸ್ ಇಂದ ಆಕಾಂಕ್ಷಿಯಾಗಿದ್ರು ದಾಸರಹಳ್ಳಿ ಅಥವಾ ಮಾಗಡಿ ಕೊಡಿ ನಾನು ನಿಂತು ಗೆಲ್ತೀನಿ ಅಂತ ಕಾಂಗ್ರೆಸ್ ನಿಂದ ಟಿಕೆಟ್ ಆಕಾಂಕ್ಷಿಯಾಗಿದ್ರು ಟಿಕೆಟ್ ಮಿಸ್ ಆಯಿತು ಎರಡು ಪಟ್ಟಿ ರಿಲೀಸ್ ಆಯಿತು ಎರಡೂ ಪಟ್ಟಿಯಲ್ಲೂ ಮಿಸ್ ಆಗಿದೆ ಟಿಕೆಟ್ ಹೆಚ್ಎಂ ರೇವಣ್ಣ ಅವರಿಗೆ ಹೀಗಾಗಿ ರೆಬೆಲ್ ಆಗಿಬಿಟ್ಟಿದ್ದಾರೆ ಈ ಹಿಂದೆ ಬೇರೆಯವರಿಗೆ ಅವಕಾಶ ಕೊಟ್ಟಿದ್ರಿ ಅಲ್ವಾ ಹೆಚ್ಸಿ ಬಾಲಕೃಷ್ಣ ಅವರಿಗೆ ಅವರು ಸೋತ್ರು ಸೊ ಈ ಬಾರಿ ಈ ಚುನಾವಣೆಯಲ್ಲಿ ನನಗೆ ಅವಕಾಶ ಕೊಡಿ ನಾನು ಗೆಲ್ತೀನಿ ಅಂತ ಸಿದ್ದರಾಮಯ್ಯನವರ ಜೊತೆ ಮಾತುಕತೆ ಕೂಡ ನಡೆಸ್ತಾರೆ ಒಂದಷ್ಟು ಚರ್ಚೆ ಆಗುತ್ತೆ ನನಗೆ ಕೊಡಿ ಈ ಹಿಂದೆ ಕೊಟ್ಟಂತ ಅಭ್ಯರ್ಥಿ ಸೋತ್ರಲ್ವಾ ನನಗೊಂದು ಅವಕಾಶ ಒಂದು ಚಾನ್ಸ್ ಕೊಡಿ ಅಂತ ಕೇಳ್ತಾರೆ ಆದರೂ ಕೂಡ ಎರಡೂ ಲಿಸ್ಟ್ನಲ್ಲೂ ಮಿಸ್ ಆಗಿದೆ ಹೀಗಾಗಿ ರೆಬೆಲ್ ಆಗಿದ್ದಾರೆ ಇದೀಗ ಹೆಚ್ಎಂ ರೇವಣ್ಣ ಅವರು